ಪುಟ್ಟಿ ಹೊತ್ಕೊಂಡ್ಬರೋ ಹೆಣ್ಮಗಳು ಕಾಣೋದಿಲ್ಲ ಹೇಳ್ರಿ ಸರ ತಡಿ ಹೇಳ್ತೀನಿ ಅವ್ರದೊಂದು ಐತೆ ಅದ್ರಾಗ ನಿಮ್ಗೆ ಅಷ್ಟ ಅಲ್ಲ ಅವ್ರಿಗೆ ಅಲ್ಲ ಪುಟ್ಟಿ ಹೊತ್ಕೊಂಡ್ಬರೋ ಹೆಣ್ಮಗಳು ಅಲ್ಲ ನಿನ್ ಜನ ಕಣಕ್ಕಿಂತ ಕೈ ಹಾಕೊಳ್ಳೋದ ಮೂರಕ್ಕಿಂತ ಕೈ ಹಾಕೊಳ್ಳೋದ ನೋಡಿ ಯಾವಕ್ಕಿಂತ ಕೈ ಹಾಕೊಡ್ತೀನಿ ನೋಡಿ ನೀನೇ ನೋಡಿ ಯಾವಳ ನೀನು ಬುಟ್ಟಿ ಹೊತ್ತ ಬಟ್ಟಿ ಮಾಡಿ ಹೆಂಗಸ ಯಾಕೆ ನೀನು ಯಾಕೆ ಕರ್ಕೊಂಡು ಅಡ್ಡಾಡು ಯಾಕೆ ಈ ಬಹದ್ದೂರ್ ಬರೋದು ನಿನ್ನ ಕಣ್ಣಿಗೆ ಕಾಣಲಿಲ್ಲ ಏನು ನೀನು ಪುಟ್ಟಿ ಮುರಿದು ಕತ್ಲದಾಗಲೇನು ನೀತಿ ರಾಜ್ಯ ಆಗಬೇಡ ನೀ ಕೆಂಪು ರೋಜ ಈ ವಿಷಯ ನಮ್ಮ ಅಪ್ಪನ ಮುಂದೆ ಹೇಳ ಕೆಳಗೆ ಹಿಡಿದು ಮ್ಯಾಗಿರ್ತಾನ ಮಾಡ್ತಾನ ಗುಣಿ ಹೋದ ನನ್ನ ತಡವಾಗ ಗಟ್ಟಿ ಇರ್ಬೇಕು ನೀನ್ ಎದಕ್ಕೆ ಹೌದಾ ಹುಡುಗಿ ಎಲ್ಲೈತಿ ನಿನ್ನ ಬುದ್ಧಿ ಸರಳ ಹೇಳ್ತೀನಿ ನಾನು ನಿನ್ಗೆ ಹಾಕಿದ್ದಿ ನೀ ಹಿಂಗ ಹಾರಾಡಿದ್ರ ಬರ್ತಾನ ಕುಂತನಕ ನಿದ್ದಿ ಹಣ್ಣು ಮಾರೋದು ಬಿಟ್ಟು ಈ ರೈತನ ಕೈ ಹಿಡಿದು ನೋಡು ಒಂದು ಗಮ್ಮತ್ತ ಏ ಹುಡುಗ ಬಾಯಿ ಉದ್ದ ಬಿಡಬೇಡ ನೀ ಏನಾರ ಬಾಯಿ ಉದ್ದ ಬಿಟ್ಟು ಒಂದು ಕೊಡಬಾರ ಕೊಟ್ಟ ಗದ್ದ ಅಂದ್ರ ಬಾಯಿ ಹಾಕೈತಿ ಬಗಡ್ ನಿಂಗೆ ಈಗ ಐತದ ನೀ ಒಪ್ಪಿದ್ರೆ ಹೇಳ್ತೀನಿ ನಾ ಯಾರಂತ ಇವತ್ತು ನಿಮ್ ಮಂತರಿಗೆ ಹೆಂಗ ಹಚ್ಚಿಬೇಕಂತ ಐತೆ ನಮ್ ಕಡೆ ತಾಕತ್ತು ಈ ರೈತನ ಮಾಡಿದ ಹೇಗೆ ಹೇಗೆ ಇರ್ಬೇಕು ಇವತ್ತು ಅಂದ್ರೆ ನೀವು ಧನರಾಜಪ್ಪ ಹೊಲ್ದಾಗ ಕೆಲಸ ಮಾಡ್ತೀರೇನ್ರಿ ನೀ ಹಿಂದ ಹೂ ಅಂದ್ರ ಅವ್ರ ಮನೆ ಕೆಲಸಕ್ಕೆ ಹಚ್ಚಿಬಿಡ್ತು ನೋಡಿ ಅಟ್ಟು ಹಿಂಡಾಕ ಬಾಯಿ ನಮ್ಮಪ್ಪ ಗೌಡಿದು ಕೊಟ್ಟು ಕುಳಿತಲ್ಲ ಅವ ನಮ್ಮಪ್ಪ ಆ ಧನರಾಜ ಗೌಡ್ರು ಬಲಗೈನ ನಮ್ಮಪ್ಪ ಲೆಕ್ಕಾಚಾರಿ ನಿಮ್ಮಪ್ಪ ಅಂದಂಗ ಆಯ್ತು ಆದ್ರ ನಿಮ್ಮ ಹೆಸರು ಏನಂತ ಗೊತ್ತಾಗಲ್ಲ ಮಂದ್ಯ ಕುಂದ್ರಸ ಇಟ್ರ ಬಾ ಏನು ಹೆಸರು ಅಂತ ನಿಮ್ಮ ಹೆಸರು ಏನಿತ್ತು ಸ್ವಲ್ಪ ಹಳ್ಳಿ ರೈತ ಹುಂಬ ಅಂತ ನೋಡ್ರಿ ಹುಂಬನಂಗ ಅಯ್ಯ ನನ್ನ ಹುಂಬ ತಗೊಂಡ್ಬಿಡ್ರಿ ನಿಮ್ಮದಾಯ್ತಿ ಅಯ್ಯ ನನ್ನ ಹುಂಬ ಬಡಿತಲ್ಲ ನನಗ ತಿಂಗ ಮಾಡ್ಲಿ ಈಗ ನಾ ಹೆಂಗ ನಿಮ್ದು ಯಾಕೆ ರೈತ ನಿನ್ಗ ಗೊಂಗ್ಲು ಒಗಿ ಒಂದು ಸಾಂಗು ಆಮೇಲೆ ನೋಡು ನಮ್ಮ ಬಾಳ ಒಂದು